ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಎಸ್ ಕ್ರಿಯೇಷನ್ ಇನ್ ಕನ್ನಡ. ನಾನಿವತ್ತು ಚಿಕ್ಕ ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ ಹಾಗೆ ಕಫ ಆದರೆ ಏನು ಮನೆ ಮದ್ದು ಮಾಡಬೇಕು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ನೋಟ್ ಮಾಡ್ಕೊಳ್ಳಿ. ಬಜೆ, ಮೆಣಸು, ಜ್ಯೇಷ್ಠಮದ್ದು, ಜಾಯಿಕಾಯಿ ಮತ್ತು ಹಾಲು. ಇದನ್ನು ಹೇಗೆ ಮಾಡೋದು ಅಂತ ಈಗ ತೋರಿಸ್ಕೊಳ್ತೀನಿ. ಇಲ್ಲಿ ಕಲ್ಲನ್ನ ತೊಗೊಂಡಿದ್ದೀನಿ. ಅದಕ್ಕೆ ಮೊದಲನೇದಾಗಿ ಜಾಯಿಕಾಯಿ ಹಾಲಲ್ಲಿ ಇಲ್ಲಿ ತೆಯ್ಕೊತಾ ಇದ್ದೀನಿ. ಸೊ ಇದನ್ನು ಎಷ್ಟು ಪ್ರಮಾಣದಲ್ಲಿ ತೆಗಿಬೇಕು ಅಂತ ಅಂದರೆ, ಸ್ವಲ್ಪ ನೀವು ಹಾಲು ಹಾಕ್ಕೊಂಡಿರ್ತೀರಲ್ವ, ಸೊ ಎಲ್ಲದು 4 ಥರದ ಸಾಮಗ್ರಿಗಳಿದ್ದಾವೆ. ಇದನ್ನೆಲ್ಲದು ಸ್ವಲ್ಪ ಸ್ವಲ್ಪ ತೆಗಿಬೇಕಾಗತ್ತೆ. ಇದು ಮಾರ್ಕೆಟಲ್ಲಿ ಎಲ್ಲ ಕಡೆನೂ ಸಿಗುತ್ತೆ. ಮಕ್ಕಳಿಗೆ ಹಾಕೋ ಖಾರದ ಸಾಮಾನುಗಳನ್ನು ಕೊಡಿ ಅಂತ ಅಂದರೆ ಕೊಡ್ತಾರೆ. ನಾನು ಇದರಲ್ಲಿ ಎಲ್ಲದನ್ನೂ ಹಾಕ್ತಾಯಿಲ್ಲ, ಇದು 4 ಮಾತ್ರ ಹಾಕ್ತಾಯಿದ್ದೀನಿ. ಎಲ್ಲದನ್ನೂ ಸ್ವಲ್ಪ ಸ್ವಲ್ಪನೇ ಹಾಲಲ್ಲಿ ತೆಗಿತಾ ಹೋಗಬೇಕು. ಹಾಗೆ ಇಲ್ಲಿ ನೆಕ್ಸ್ಟು ಬಜೆನ ತೊಗೊಂಡಿದ್ದೀವಿ. ಸೊ ಬಜೆನೂ ಅಷ್ಟೇ, ಎಲ್ಲದನ್ನೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಲಲ್ಲಿ ತೆಗಿತಾ ಹೋಗಬೇಕು. ಎಷ್ಟು ಪ್ರಮಾಣದಲ್ಲಿ ತೆಗಿಬೇಕು ಅಂದರೆ, ಇದು 4ರಿಂದ 1 ಚಮಚದಷ್ಟಾದರೆ ಸಾಕಾಗತ್ತೆ. ಎಲ್ಲದನ್ನೂ ಸ್ವಲ್ಪ ಚೆನ್ನಾಗಿ ತೆಗಿಬೇಕು. ಇದರಿಂದ ಶೀತ, ಕೆಮ್ಮು, ನೆಗಡಿ, ಕಫ ಏನಾದರೂ ಜಾಸ್ತಿ ಆಗಿದ್ದರೆ ಎಲ್ಲದು ಹೋಗುತ್ತೆ. ಮತ್ತು ಮೆಣಸಿಗೆ ಬಂದರೆ, ಇದರಲ್ಲಿ ಬಿಳಿ ಮೆಣಸನ್ನು ತೊಗೊಂಡ್ರೆ ತುಂಬ ಒಳ್ಳೆಯದು. ಕರಿ ಮೆಣಸಿನಗಿಂತ ಬಿಳಿ ಮೆಣಸನ್ನು ತೊಗೊಂಡ್ರೆ ತುಂಬ ಒಳ್ಳೆಯದಾಗಿರುತ್ತೆ. ಇಲ್ಲಿ ಇದೆಲ್ಲ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ ಆ ಥರ ಏನಾದರೂ ಅಂದ್ಕೊಂಡಿದ್ರೆ ಆ ಥರದ್ದೇನೂ ಆಗೋಲ್ಲ. ಇದೆಲ್ಲ ಹಾಕೋದ್ರಿಂದ ಮಕ್ಕಳಿಗೆ ಕಫ ಆಗೋಲ್ಲ. ಸೊ ಕಫ ಆದರೆ ಅವರಿಗೆ ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಇದನ್ನು ಯಾವಾಗ ಹಾಕಬೇಕಂದ್ರೆ, ವಾರದಲ್ಲಿ ಒಂದು 2ರಿಂದ 3 ಸಲ ಹಾಕಿದ್ರೆ ಸಾಕಾಗತ್ತೆ. ಇದನ್ನು ಹಾಕೋದ್ರಿಂದ ತಕ್ಷಣಕ್ಕೆ ಶೀತ, ನೆಗಡಿ, ಕೆಮ್ಮು, ಕಫ ಇದ್ಯಾವುದೂ ಆಗೋದಿಲ್ಲ. ಆಗಿದ್ರೂ ಕೂಡ ಕಫ ಎಲ್ಲದೂ ಕೂಡ ಚೆನ್ನಾಗಿ ಕ್ಲಿಯರ್ ಆಗ್ತಾ ಹೋಗುತ್ತೆ. ಸ್ನಾನ ಮಾಡುವಾಗ ಕಫನೂ ತೆಗಿಬೇಕಾಗತ್ತೆ. ನೋಡಿ, ಇದೆಲ್ಲದೂ ಸೇರಿ 1 ಚಮಚ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದನ್ನು ಹಾಗೆ ಡೈರೆಕ್ಟ್ ಮಕ್ಕಳಿಗೆ ಕುಡಿಸಿದ್ರೆ ಖಾರ ಆಗುತ್ತೆ. ಕುಡಿಸುವಾಗ ನೆತ್ತಿಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಇದು ಸ್ವಲ್ಪ ಹಾಲಿಗೆ ಈ 1 ಚಮಚ ಏನು ನಾವು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ವ ಅದನ್ನು ತೆಗೆದುಬಿಟ್ಟು ಅದನ್ನು ಮಕ್ಕಳಿಗೆ ಕುಡಿಸಿದ್ರೆ ಮಕ್ಕಳೂ ಕೂಡ ತುಂಬ ಚೆನ್ನಾಗಿ ಹಾಲು ಜೊತೆ ಇರೋದ್ರಿಂದ ಖಾರ ಅಷ್ಟೊಂದು ಅನಿಸಲ್ಲ. ಆವಾಗ ನೀಟಾಗೆ ಕುಡಿತಾರೆ. ವಾರದಲ್ಲಿ 2ರಿಂದ 3 ಸಲ ಹಾಕಿ. ಯಾವಾಗ ಹಾಕಬೇಕು ಅಂದರೆ, ಕೆಲವೊಬ್ಬರು ಬೆಳಗ್ಗೆ ಮಕ್ಕಳಿಗೆ ಸ್ನಾನ ಆದಮೇಲೆ ಇದನ್ನು ತೆಗೆದು ಕುಡಿಸ್ತಾರೆ. ಆವಾಗ ಮಕ್ಕಳಿಗೆ ನಿದ್ದೆನೂ ಚೆನ್ನಾಗಿ ಬರುತ್ತೆ, ಹಾಗೆ ಕಫನೂ ಆಗಲ್ಲ, ಡೈಜೆಷನಿಗೂ ಚೆನ್ನಾಗಾಗತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಪ್ಲೀಸ್ ಶೇರ್, ಸಬ್ಸ್ಕ್ರೈಬ್.